ಸ್ಪರ್ಧೆ ಮಾಡಿದ್ವಿ ಅವಾಗ 829 ಸರ್. ಎರಡನೇ ಬಾರಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಸರಿ. ಇನ್ನು ಆ ಕಾಂಗ್ರೆಸ್ದವ್ರು ಕಿತ್ತಾಟ ಜಾಸ್ತಿ ಆಗಿದೆ ಇವಾಗ. ಈಗ ನೋಡಿದಿರಿ ಈಗ ಟಿಕೆಟ್ ಕೊಡಬೇಕಾದ್ರೆ ಈಗ ಲಾಸ್ಟ್ ದಿನ ತನಕ ಇನ್ನೂ ಗ್ಯಾರಂಟಿ ಇಲ್ಲ, ಯಾರ್ಯಾರು ಕೊಡ್ತಾರೆ ಯಾರಿಗೆ ಹೊಯ್ ಕಸ್ಕೊಡ್ತಾರೆ ಗೊತ್ತಿಲ್ಲ. ಅದಕ್ಕೆ ನಾವು ಮೊದಲೇ ಬಂದು ಒಂದು ಪಕ್ಷದ ಸೇರಿ ಸಂಘಟನೆ ಮಾಡಿದ್ವಿ ಸರ್. ಈಗ ಜನ ತುಂಬ ಕೂಡಿದ್ರು, ಬಟ್ ಯಾವ ಥರ ನೀವು ರಣತಂತ್ರವನ್ನು ಎಣಿತೀರ? ಈಗ ರಣತಂತ್ರ ಏನಿಲ್ಲ, ಅಭಾಜ್ಯ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ. ಮತ್ತು ನಾವು ಮಾಡಿದಂಥ ಸೇವೆ 10 ವರ್ಷ ನನಗೆ ಟೈಮ್ ಸಿಕ್ತು ಸೇವೆ ಮಾಡೋಕ್ಕೆ, ಅದು ಒಂದು ಸ್ವಲ್ಪ ಜನರಿಗೆ ಎಫೆಕ್ಟ್ ಆಗಿದೆ ಸರ್. ನೀವು ಹಾಸನ ಕಾಂಗ್ರೆಸ್ನಿಂದ ವಿನ್ ಆಗಿರೋ ಶಾಸಕರಾಗಿರ್ತಿದ್ರಿ, ಏನಾದರೂ ಕುತಂತ್ರ ನಡೀತಾ ಅಂತೇಳಿ? ಅದು ಎಲ್ಲರಿಗೂ ಗೊತ್ತದರಿ, ಅಂದರೆ ಕಾಂಗ್ರೆಸ್ಸು BJP ಅಡ್ಜಸ್ಟ್ಮೆಂಟ್ ನಡೀತದೆ ಅಂತೇಳಿ ಎಲ್ಲರಿಗೂ ಗೊತ್ತದರಿ. ಹೋದ್ಸಲ ಎಲೆಕ್ಷನ್ಗಳಿಗೆ ಆಗಿದೆ. ಈಗ ಯಾರಿಗೆ ಬೇಕು, ಯಾರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡಬೇಕು ಅನ್ನೋದು ಅವರ ಮೊದಲೇ ಒಂದು ತಿಂಗಳ ಹಿಂದೆ ಹೇಳಿದರು, ಎಲ್ಲ ನೋಡಿರ್ಬೋದು. ಹಂಗೆ ಅವ್ರಿಗೆ ಯಾರು ಬೇಕು ಅವ್ರನ್ನ ಆಯ್ಕೆ ಮಾಡ್ತಾರೆ, ಕಾಂಗ್ರೆಸ್ದವ್ರು BJPದವ್ರನ್ನ ಆಯ್ಕೆ ಮಾಡ್ತಾರೆ ಇವ್ರನ್ನ ಕೊಡ್ರಿ ಅಂತೇಳಿ. ಮತ್ತು ಕಾಂಗ್ರೆಸ್ದವರೇ BJPಅವ್ರನ್ನ ಆಯ್ಕೆ ಮಾಡ್ತಾರೆ, BJPಅವರು ಕಾಂಗ್ರೆಸ್ದವ್ರು. ಅಂದರೆ ಇಲ್ಲಿ ರಾಯಬಾಮತ ಕ್ಷೇತ್ರದಲ್ಲಿ ಹೊಂದಾಣಿಕೆ ರಾಜಕಾರಣ ಇದೆ. ಸರ್ ಈ ಸಲ ಚತುರ್ಥ ಸ್ಪರ್ಧೆ ನಡೀತೈತಿ, ಇದ್ರ ಬಗ್ಗೆ ಏನು ಹೇಳ್ತೀರಿ? 4 ಜನ ಕೂತಾರ್ರಿ? 4 ಇಲ್ರಿ, ಇನ್ನೂ ಲಿಸ್ಟ್ ನೋಡಿಲ್ಲ ನಾವು, ನಾಳೆ ಗೊತ್ತಾಗ್ತದೆ ಎಷ್ಟು ಜನ ಕೂತಿದ್ದಾರೆ. ಎಲ್ಲರೂ ಘಟಾನುಘಟಿಗಳೇ. ನೀವು ವಿಜಯಶಾಲಿ ಯಾಕೆ ಯಾವ ಥರ ಪ್ರಿಪೇರ್ ಮಾಡ್ಕೊಂಡು? ಇಲ್ಲ, ನಾವು ಸೇವೆ ಮಾಡಿದ್ದೀವಿ ಇಲ್ಲಿವರೆಗೆ, ಜನರು ನೆನಪಿನೊಳಗಿಟ್ಕೊಂಡಿದ್ದಾರೆ. ಈ ಭಾಗದ ಜನರು ದೇವರಿದ್ದಂಗೆ ಯಾವಾಗಲೂ ಮಾಡಿರೋರು ಇಟ್ಕೊಂಡೇ ಇರ್ತಾರೆ. ಎಲೆಕ್ಷನ್ ಕುಮಾರಸ್ವಾಮಿ ಆಗಲಿ CM ಇಬ್ರಾಹಿಂ ಆಗಲಿ ಏನು ಸಮಾವೇಶದ ಮಾಡ್ಬೋದು ಅಂತ ಬಂದರು ನೋಡ್ಬೇಕ್ರಿ, ಅವ್ರದ್ದು ಡೇಟ್ ಏನು ಗೊತ್ತಾಗಿಲ್ಲ. ಮಾಡಿ ಸರ್, ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ಪ್ರಾಮುಖ್ಯತೆ ಯಾವ ಕೆಲಸ ಕೊಡ್ತೀರಿ ನೀವು? ನೀರಾವರಿ, ರೈತರ ಭಾಗದ ನೀರಾವರಿ ಪ್ರಶಸ್ತಿ, ಆಮೇಲೆ ಕುಡಿಯೋ ನೀರು. ಓಕೆ ಸರ್, ಥ್ಯಾಂಕ್ ಯು.